ಚೀನಾದ ಸಂಶೋಧನಾ ತಂಡವೊಂದು ದೇಶದ ಸೂಪರ್ ಕಂಡಕ್ಟಿಂಗ್ ಮ್ಯಾಗ್ಲೆವ್ ರೈಲ್ನ ಟೆಸ್ಟ್ ರನ್ ಅನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಅದು ಒಮ್ಮೆ ಪೂರ್ಣಗೊಂಡರೆ ಗಂಟೆಗೆ 1000 ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಓಡುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಚೀನಾ ಏರೋಸ್ಪೇಸ್ ಸೈನ್ಸ್ ಅಂಡ್ ಇಂಡಸ್ಟ್ರಿ ಕಾರ್ಪೊರೇಷನ್ CASIC ಇದನ್ನು ಅಭಿವೃದ್ಧಿಪಡಿಸಿದೆ. ಫ್ಲೈಟ್ ರೈಲು ಯೋಜನೆಯು ಅಂತಿಮವಾಗಿ ವ್ಯಾಕ್ಯೂಮ್ ಟ್ಯೂಬ್ನಲ್ಲಿ 1000 ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಪ್ರಯಾಣಿಕರನ್ನು ಮತ್ತು ಸರಕುಗಳನ್ನು ವೇಗವಾಗಿ ಸಾಗಿಸುವ ಗುರಿಯನ್ನು ಹೊಂದಿದೆ. ಇದು ಯಶಸ್ವಿಯಾದರೆ ವಿಶ್ವದ ಅತಿ ವೇಗದ ನೆಲ ಆಧಾರಿತ ಸಾರಿಗೆ ತಂತ್ರಜ್ಞಾನ ಆಗಿರುತ್ತದೆ. ಭವಿಷ್ಯದಲ್ಲಿ ಮೆಗಾಸಿಟಿ ಕ್ಲಸ್ಟರ್ಗಳ ನಡುವೆ ಸಂಚರಿಸಲು ಈ ರೈಲನ್ನು ಬಳಸಲಾಗುವುದು. ಪ್ರತಿ ಗಂಟೆಗೆ 1000 ಕಿಲೋಮೀಟರ್ ವೇಗವನ್ನು ಸಾಧಿಸಲು ಇನ್ನೂ ಹಲವಾರು ಪ್ರಯೋಗಗಳ ಅಗತ್ಯವಿದೆ ಎಂದು ತಜ್ಞರು ಹೇಳಿದ್ದಾರೆ. ತಂಡವು ಈ ಹಿಂದೆ ವ್ಯಾಕ್ಯೂಮ್ ಟ್ಯೂಬ್ ಬಳಸದೆ 623 ಕಿಲೋಮೀಟರ್ ಮಾರ್ಕ್ ಅನ್ನು ಸಾಧಿಸಿತು. ಹಂತ 1ರ ಪರೀಕ್ಷಾ ಸಾಲಿನಲ್ಲಿ ಹೆಚ್ಚಿನ ಪರೀಕ್ಷೆಗಳನ್ನು ನಡೆಸಲಾಗುವುದು. ಹೆಚ್ಚಿನ ದೂರ ಮತ್ತು ವೇಗಗಳಿಗಾಗಿ ನಾವು ನಮ್ಮ ಮಾರ್ಗವನ್ನು ಮತ್ತಷ್ಟು ವಿಸ್ತರಿಸುತ್ತೇವೆ ಮತ್ತು ಕೆಲವು ಸಂಬಂಧಿತ ಪರಿಶೀಲನೆಗಳನ್ನು ನಡೆಸುವುದು. ಚೀನಾ ಪ್ರಸ್ತುತ ಗಂಟೆಗೆ 350 ಕಿಲೋಮೀಟರ್ ವೇಗದಲ್ಲಿ ಚಲಿಸಬಲ್ಲ ಬುಲೆಟ್ ರೈಲು ಹೊಂದಿರುವ ದೇಶವಾಗಿದೆ.